ಹಾಯ್ ಸರ್, ನಮಸ್ತೆ. ನಮಸ್ತೆ ಮೇಡಮ್. ಸರ್, ಬೈರಪ್ಪ ಅಲ್ಲಿ ಇವತ್ತು ಏನೆಲ್ಲ ಸ್ಯಾರೀಸ್ ಇದೆ ಸರ್? ಇವತ್ತು ನಿಮಗೆ ಸೆಮಿ ಕಾಂಜಿಪುರಂ ಅಲ್ಲಿ ಒಳ್ಳೆ ಕಾಂಟ್ರಾಸ್ಟ್ ಡಿಸೈನರ್ ಸಾರಿ ತೋರಿಸ್ತೀನಿ. ಸೊ ನೀವು ನೋಡಬಹುದು ಕಲರ್ಸ್ ಆಗಿದೆ. ಹೌದು, ಎಲ್ಲ ಕಲರ್ಸ್, ಸೆಲೆಕ್ಟೆಡ್ ಕಲರ್ಸ್. ಖಂಡಿತ ನಿಮ್ಗೆ ಎಲ್ಲರಿಗೂ ಈ ಕಲರ್ಸ್ ಸ್ಯಾರೀಸ್ ಎಲ್ಲಾನು ಇಷ್ಟ ಆಗತ್ತೆ. ಲೈಕ್ ಹ್ಯಾಂಡ್ ಪಿಕ್ಡ್ ಕಲರ್ಸ್ ನಾವಿಲ್ಲಿ ಜೋಡಿಸಿದ್ದೀವಿ. ಸೆಲೆಕ್ಟೆಡ್ ಕಲರ್ಸ್ ಮಾತ್ರ, ಇದಷ್ಟೇ ಅಲ್ಲದೆ ಇನ್ನ ತುಂಬಾ ಕಲರ್ಸ್ ಡಿಸೈನ್ಸ್ ಸುಮಾರು ಇದೆ ಮೇಡಮ್. ಇವಾಗ ನಿಮ್ಗೆ ಆಲ್ಮೋಸ್ಟ್ 400-500 ಸ್ಯಾರೀಸ್ ಇದೆ ಸುಮಾರು ಇದ್ರಲ್ಲಿ. ಮತ್ತೆ ಇದು ಅನ್ಥಿಂಕಬಲ್ ನಿಮ್ಗೆ ಇದು 50% ಡಿಸ್ಕೌಂಟ್ ಅಲ್ಲೂ ನಾವು ಕೊಡ್ತಾ ಇದ್ದೀವಿ ಈ ಸ್ಯಾರೀಸ್. ಸೊ ಎಲ್ಲಾನು ಹೊಸ ಕಲೆಕ್ಷನ್ಸ್, ಯಾವ್ದು ಕ್ಲಿಯರೆನ್ಸ್ ಸೇಲ್ ಇಲ್ಲ. ಈಗ ಜಸ್ಟ್ ಸ್ಟಾಕ್ ಅರೈವ್ ಆಗಿದೆ ಇದೆಲ್ಲಾನು. ಸರ್ ಹೇಳ್ದಂಗೆ ತುಂಬಾ ಸ್ಟಾಕ್ಸ್ ಇದೆ ಈಗ ಪ್ರೆಸೆಂಟ್. ಬೇಗ ಬಂದ್ರೆ ಇದರಲ್ಲಿ ನಿಮ್ಗೆ ಒಳ್ಳೆ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಗತ್ತೆ. ಇದ್ರಲ್ಲಿ ಕಲರ್ಸ್ ಸಿಗತ್ತಾ ಅಥವಾ ಒಂದೊಂದ್ ಕಲರ್ ಒಂದೊಂದ್ ಡಿಸೈನ್ ಆ ತರನಾ ಸರ್? ಡಿಸ್ಕೌಂಟ್ ಅಲ್ಲಿ ನಿಮ್ಗೆ ಯಾವ್ದು ಸೇಮ್ ಸ್ಯಾರಿ ನಿಮ್ಗೆ ಮತ್ತೆ ವಾಪಸ್ ರಿಪೀಟ್ ಸಿಗೋದಿಲ್ಲ. ಹೇಳ್ತೀನಿ, ಡಿಸಪಾಯಿಂಟ್ ಆಗಬೇಡಿ. ಆದ್ರೆ ಇಲ್ಲಿ ತುಂಬಾ ನಿಮ್ಗೆ ಇದೇ ವೆರೈಟಿಲಿ ತುಂಬಾ ಕಲರ್ಸ್ ಡಿಸೈನ್ ಸಿಗ್ತಾ ಇರ್ತದೆ. ಮತ್ತೆ ಇವಾಗ ಆಷಾಢ ಸ್ಟಾರ್ಟ್ ಆಗಿರೋದ್ರಿಂದ ಕೈ ತುಂಬಾ ಸೀರೆದಿಂದ ಎಲ್ಲದರಲ್ಲೂ ಡಿಸ್ಕೌಂಟ್ ಇದೆ. ಸೊ ಆದಷ್ಟು ಬೇಗ ಬಂದು ನೀವು ತಗೊಂಡೋಗಿ ಇಲ್ಲಾರೆ ವಿಡಿಯೋ ಕಾಲ್ ಮಾಡ್ಬಿಟ್ಟು ಬುಕ್ ಮಾಡ್ಕೊಳ್ಳಿ ಸ್ಯಾರೀಸ್. ಸ್ಯಾರಿ ಸಿಗ್ತದೆ, ಆನ್ಲೈನ್ ಫೆಸಿಲಿಟಿನೂ ಇರುತ್ತೆ. ಸೊ ಇದಿಷ್ಟು ನಾವು ತೋರಿಸ್ತೀವಿ ನಿಮ್ಗೆ ಡೀಟೇಲ್ ಆಗಿ ಓಪನ್ ಮಾಡಿ ಒಂದೊಂದೇ. ಸೊ ಇದು ಏನ್ ರೇಂಜ್ ಒಳಗಡೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ನಿಮ್ಗೆ 2500 ಇಂದ ಹಿಡಿದು ನಿಮ್ಗೆ 3200-3500 ಒಳಗೆ ಸಿಗ್ತದೆ ಎಲ್ಲಾನು. ಸೊ ಡಿಫ್ರೆಂಟ್ ಕ್ಯಾಟಗರಿ ಆಫ್ ಸ್ಯಾರೀಸ್ ಇದೆ. ಸೊ ನಾವು ರೇಂಜ್ ಅಲ್ಲಿ ಇದೀವಿ. ಎಕ್ಸಾಕ್ಟ್ ಪ್ರೈಸ್ ಗೆ ಒಂದು ಸ್ಕ್ರೀನ್ ಶಾಟ್ ಮಾತ್ರ ತೆಗೆದು ಕಳಿಸಿದ್ರೆ ಸಾಕು. ನಿಮ್ಗೆ ರೇಟ್ ಎಷ್ಟು ಮತ್ತೆ ನಿಮ್ಗೆ ಸ್ಯಾರೀಸ್ ಇನ್ನು ಅದರಲ್ಲಿ ವೆರೈಟೀಸ್ ಬೇಕಾದ್ರೆ ತೋರ್ಸೋಣ. ಓಕೆ ಸರ್, ಕಲೆಕ್ಷನ್ಸ್ ನೋಡೋಣ ಸರ್ ಹಂಗ. ಓಕೆ ಸರ್, ಇವಾಗ ನೀವು ಫಸ್ಟ್ ತೋರಿಸೋ ಸ್ಯಾರಿನೇ ಮೋಸ್ಟ್ ಡಿಮ್ಯಾಂಡೆಡ್ ಸ್ಯಾರಿ. ಇದು ತುಂಬಾ ಒಳ್ಳೆ ಕಲರ್, ಮತ್ತೆ ಇದರಲ್ಲಿ ನಿಮಗೆ ಸೆಲ್ಫ್ ಚೆಕ್ಸ್ ಪ್ಯಾಟರ್ನ್ ಇದೆ. ನಾನು ಹತ್ರದಿಂದ ನಿಮಗೆ ತೋರಿಸ್ತೀನಿ ವಿಡಿಯೋಲಿ. ಸೊ ರಿಚ್ ಪಲ್ಲು ಇದೆ, ಮತ್ತೆ ನಿಮಗೆ ಈಕ್ವಲೆಂಟ್ ಬಾರ್ಡರ್ಸ್ ಕೊಟ್ಟಿದ್ದಾರೆ. ಸೆಲ್ಫ್ ಎಂಬೋಸ್ಡ್ ಬ್ಲೌಸ್ ಇದೆ, ನೀವು ನೋಡ್ಬೋದು. ಸೆಲ್ಫ್ ಚೆಕ್ಸ್ ಮತ್ತೆ ಅದರಲ್ಲಿ ಚಿಕ್ಕ ಬುಟ್ಟಾಸ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಸ್ಯಾರಿ, ಫುಲ್ ನಿಮಗೆ ಗ್ರ್ಯಾಂಡ್ ಆಗಿದೆ. ಸರಿ, ಈ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಕಾಂಬಿನೇಷನ್ ಇದೆ. ಚೆನ್ನಾಗಿದೆ, ತುಂಬಾ ಡಿಫರೆಂಟ್ ಆಗಿದೆ. ಸೆಲ್ಫ್ ಎಂಬೋಸ್ ಬರ್ತದೆ. ಒಳ್ಳೆ ವೈಬ್ರೆಂಟ್ ಕಲರ್ ಬಾರ್ಡರ್ಸ್ ಮ್ಯಾಚ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಕಲರ್ ಅಂತೂ ನನಗೂ ಪರ್ಸನಲಿ ತುಂಬಾ ಇಷ್ಟ ಆಗಿದೆ. ಈ ವೆರೈಟಿಲಿ ಅಂತೂ ನಿಮಗೆ ಎವ್ರಿ ಸಿಂಗಲ್ ಸ್ಯಾರಿ ಯೂನಿಕ್ ಆಗೇ ಇದೆ. ಸೊ ಇದು ನೋಡಿ, ಬಾರ್ಡರ್ಸ್ ಎಷ್ಟು ಫ್ಯಾನ್ಸಿ ಆಗಿ ಕಾಣಿಸ್ತಾ ಇದೆ ಅಂತ ನಿಮ್ಗೆ. ಮತ್ತೆ ಇದ್ರಲ್ಲಿ ನಿಮ್ಗೆ ಸೆಲ್ಫ್ ಡಿಸೈನ್ಸ್ ಇಲ್ಲ, ಬರೀ ಮೋಟಿವ್ಸ್ ಇದೆ. ಹೌದೌದು. ಇದರಲ್ಲಿ ನಿಮ್ಗೆ ಸುಮಾರು ವೆರೈಟೀಸ್ ಬರ್ತದೆ ಮೇಡಮ್. ಸೇಮ್ ಎಲ್ಲದರಲ್ಲೂ ಕ್ವಾಲಿಟಿ ಸೇಮ್ ಇದೆ. ಜರಿ ಮ್ಯಾನುಫ್ಯಾಕ್ಚರಿಂಗ್, ಥ್ರೆಡ್ ಯೂಸ್ ಮಾಡೋದು ಎಲ್ಲ ಸೇಮ್ ಇದೆ. ಆದ್ರೆ ಈ ವೆರೈಟಿಲಿ ಇಷ್ಟೊಂದು ಡಿಸೈನ್ಸ್ ಬರ್ತದೆ ಅಂದ್ರೆ ತುಂಬಾ ಬೇರೆ ಯಾವ ವೆರೈಟಿಲೂ ಈ ತರ ಮಾಡಕ್ ಚಾನ್ಸ್ ಇಲ್ಲ. ಹೌದು ಸರ್, ಇದು ತುಂಬಾ ಚೆನ್ನಾಗಿದೆ ಸರ್. ಬ್ಲೌಸ್ ಅಲ್ಲೂ ನಿಮ್ಗೆ ಚೆಕ್ಸ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಕಾಂಟ್ರಾಸ್ಟ್ ಅಮೇಜಿಂಗ್ ಆಗಿದೆ. ಇದು ಬಾರ್ಡರ್ ನೋಡಿ ಡಿಸೈನ್ ಹೆಂಗಿದೆ ಅಂತ. ತುಂಬಾ ಬ್ಯೂಟಿಫುಲ್ ಟ್ರೆಡಿಷನಲ್ ಚೆಕ್ಸ್ ಪ್ಯಾಟರ್ನ್. ಇದೂನು ಅಷ್ಟೇ ಫ್ಯಾನ್ಸಿ ವಿವಿಂಗ್. ಕಲರ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಲೈಕ್ ಫ್ಲಾಲೆಸ್ ಕಲೆಕ್ಷನ್ಸ್ ಅಂದ್ರೆ ಹಿಂಗೆ ಇರಬೇಕು ಅನ್ಸುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಈ ಸ್ಯಾರೀಸ್ ಮಿಸ್ ಮಾಡಕ್ಕೆ ಹೋಗ್ಬೇಡಿ, ತುಂಬಾ ಚೆನ್ನಾಗಿದೆ. ಈವನ್ ಈ ಕಲರ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ವೀವಿಂಗ್ ಆಗಿರ್ಬೋದು, ಬುಟ್ಟೀಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಇಡೀ ಸ್ಯಾರಿ ರಿಚ್ ಆಗಿ ಕಾಣಿಸ್ತದೆ ನಿಮಗೆ. ಪಲ್ಲು, ಬಾರ್ಡರ್ಸ್, ಬ್ಲೌಸ್ ಎಲ್ಲ ಕೂಡ. ಬ್ಲೌಸ್ ಕೂಡ ಸೆಲ್ಫ್ ಡಿಸೈನ್ಸ್ ಇದೆ, ಟರ್ನಿಂಗ್ ಬಾರ್ಡರ್ಸ್ ಇದೆ. ಅಮೇಜಿಂಗ್ ಕಾಂಬಿನೇಷನ್, ಚೆನ್ನಾಗಿದೆ. ಇದರಲ್ಲಿ ಸೆಲ್ಫ್ ಡಿಸೈನ್ ವಿತ್ ಬುಟ್ಟಾಸ್ ಇದೆ. ಸೊ ಇವಾಗ ನಾವು ತೋರಿಸೋ ಸ್ಯಾರೀಸ್ ಅಲ್ಲಿ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. 1 or 2 times ವಿಡಿಯೋನ ವಾಚ್ ಮಾಡಿ. ಸೊ ಯಾವ ಸ್ಯಾರಿ ಬೇಕೋ ಅದನ್ನ ಇಮಿಡಿಯೇಟ್ ಆರ್ಡರ್ ಪ್ಲೇಸ್ ಮಾಡಕ್ಕೆ ಟ್ರೈ ಮಾಡಿ. ಸೊ ದಟ್ ನಿಮ್ಗೆ ಇಷ್ಟ ಆಗಿರೋ ಕಲರ್ಸ್, ಡಿಸೈನ್ಸ್ ಎಲ್ಲ ನಿಮ್ಗೆ ಸಿಗತ್ತೆ. ಇದನ್ನು ಎಷ್ಟು ಚೆನ್ನಾಗಿ ವೀವಿಂಗ್ ಆಗಿದೆ, ಬುಟ್ಟೀಸ್ ಎಲ್ಲ. ಸೊ ಈ ಫ್ಯಾನ್ಸಿ ವೀವಿಂಗ್ ನೋಡಿ ಸ್ಯಾರಿಯಲ್ಲಿ. ಸೊ ತುಂಬಾ ಅಮೇಜಿಂಗ್ ಲುಕ್ ಇದೆ, ಕಲರು, ಡಿಸೈನ್ ಎಲ್ಲ. ಎವ್ರಿ ಸಿಂಗಲ್ ಸ್ಯಾರಿನೂ ಚೆನ್ನಾಗಿದೆ. ಇದೆಲ್ಲಾನು ಹ್ಯಾಂಡ್ ಪಿಕ್ಡ್ ಕಲೆಕ್ಷನ್ಸ್ ತರ ಇದೆ. ಇದು ಒಂಥರ ಬ್ಯೂಟಿಫುಲ್ ಟರ್ನಿಂಗ್ ಬಾರ್ಡರ್ ಅಲ್ವಾ ಸರ್? ಇದನ್ನು ಟರ್ನಿಂಗ್ ಬಾರ್ಡರ್, ಕಲರ್ ಕಾಂಬಿನೇಷನ್ ನೋಡಿ ಮಸ್ತ್ ಆಗಿದೆ, ಚೆನ್ನಾಗಿದೆ. ಈ ಬಾರ್ಡರ್ಸ್ ಮೇನ್ಲಿ ಇದೊಂಥರ ಟೆಂಪಲ್ ಅನ್ಸುತ್ತೆ, ಟೆಂಪಲ್ ಡಿಸೈನ್. ಸರ್, ನೀವು ತೆಗೆಯೋ ಎವ್ರಿ ಸಿಂಗಲ್ ಸ್ಯಾರಿನೂ ನನಗೆ ಫುಲ್ ಖುಷಿ ಆಗ್ತಾ ಇದೆ. ಇದನ್ನು ತುಂಬಾ ಚೆನ್ನಾಗಿದೆ ಸರ್. ಸೂಪರ್ ಕಾಂಬಿನೇಷನ್ ನೋಡಿ ಹೆಂಗಿದೆ ಸ್ಯಾರಿ. ಕೆಲವೊಂದು ಸ್ಯಾರೀಸ್ ನೋಡಿದಾಗ ಆಟೋಮೆಟಿಕ್ ಖುಷಿ ಆಗತ್ತೆ. ಈ ವೀವಿಂಗ್ ಆಗ್ಲಿ, ಈ ಡಿಸೈನ್ಸ್ ಆಗ್ಲಿ ಚೆನ್ನಾಗಿದೆ. ಬಾರ್ಡರ್ ಕೂಡ ತುಂಬಾ ರಿಚ್ ಆಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ವಿಡಿಯೋ ನೋಡಿದ ತಕ್ಷಣ, ವಿಡಿಯೋ ಲೈವ್ ಆಗಿದ ತಕ್ಷಣ ಫಟಾಫಟ್ ಆರ್ಡರ್ ಮಾಡಿ.
ಇದನ್ನು ಚೆನ್ನಾಗಿದೆ, ಒಂಥರ ಕ್ರೀಮ್ ಕಲರ್ಗೆ ವೈನ್ ಅಲ್ವಾ ಸರ್ ಇದು, ವೈನ್ ಅಥವಾ ಪರ್ಪಲ್ ವೈನ್ ಶೇಡ್, ವೈನ್ ಶೇಡ್ ಇದೆ. ಸೊ ಡಿಫ್ರೆಂಟ್, ಇದನ್ನು ಚೆಕ್ಸ್ ಪ್ಯಾಟರ್ನ್, ಅದರಲ್ಲಿಗೆ ಸ್ಮಾಲ್ ಮೋಟಿವ್ಸ್ ಇದೆ. ಇದೊಂಥರ ರೆಡ್ಡು ಅಲ್ಲ ಆರೆಂಜು ಅಲ್ಲ, ನಿಮಗೆ ಡಬಲ್ ಕಲರ್ ಸ್ಯಾರಿ ಮತ್ತು ಗ್ರೀನ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇದರಲ್ಲೂ ನಿಮಗೆ ಮೈಕ್ರೋ ವೀವಿಂಗ್ ಆಗಿದೆ, ಬಾರ್ಡರ್ಸ್ ರಿಚ್ ಆಗಿದೆ, ಚಿಕ್ಕ ಚಿಕ್ಕ ಮೈಕ್ರೋ ವೀವಿಂಗ್ ಇದೆ ನೋಡಿ. ಸರ್ ಇದು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ಸು. ಪಲ್ಲು ರಿಚ್ ಆಗಿದೆ, ಮತ್ತು ನಿಮ್ಗೆ ಎಂಟೈರ್ ಸ್ಯಾರಿ ಈ ಥರ ಬರುತ್ತೆ. ಬ್ಲೌಸ್ ಪ್ಲೇನ್ ವಿತ್ ಬಾರ್ಡರ್ಸ್ ಇದೆ. ಈ ಡಿಸೈನ್ಸ್ ಕೂಡ ಇವಾಗ ತುಂಬ ಟ್ರೆಂಡ್ ಇದೆ, ಈ ಥರ ಫ್ಯಾನ್ಸಿ ವೀವಿಂಗ್ ಆಗಿರೋಂಥ ಡಿಸೈನ್ಸ್. ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ, ನಿಮಗೆ ನೆರಿಗೆ ಕೂರ್ಸೋಕ್ಕೆಲ್ಲ ಈಸಿ ಇರುತ್ತೆ. ಪ್ಯೂರ್ ಸಿಲ್ಕ್ ಸ್ಯಾರಿಗೆ ಏನೂ ಕಮ್ಮಿ ಇಲ್ಲ ಇದು, ಅದಕ್ಕಿಂತ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದರಲ್ಲಿ ಸೆಲ್ಫ್ ಡಿಸೈನ್ಸು ಇದೆ, ಈ ಥರ ಪ್ಲೈನ್ ಬುಟ್ಟೀಸ್ ಬರುವಂಥದ್ದು ಇದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದಿಷ್ಟು ಬರೀ ಸ್ಯಾಂಪಲ್ಸ್ ಅಷ್ಟೇ. ಒಂದ್ಸರಿ ಸ್ಟೋರ್ಗೆ ವಿಸಿಟ್ ಮಾಡಿ, ಬ್ಯಾಂಗ್ಳೂರ್ ಸುತ್ತಮುತ್ತ ಇದ್ದೀರಾ, ನಿಮ್ಗೆ ವಿಸಿಟ್ ಮಾಡೋಕ್ಕಾಗತ್ತೆ ಅಂದರೆ ಸ್ಟೋರ್ಗೆ ಬಂದರೆ ತುಂಬ ಒಳ್ಳೆಯದು, ತುಂಬ ಕಲೆಕ್ಷನ್ಸ್ ನೋಡ್ಬೋದು. ಸರ್ ಇದೇನೋ ಒಂಥರ ಡಿಫ್ರೆಂಟ್ ಕಲರ್ ಅಲ್ವಾ ಸರ್? ಹೌದು ಮೇಡಮ್, ಗ್ರೇ, ಡಾರ್ಕ್ ಗ್ರೇ. ಸೊ ಪ್ಲೈನ್ ಬ್ಲೌಸ್ ಇದೆ, ಮತ್ತೆ ನಿಮಗೆ ಸ್ಯಾರಿ ಫುಲ್ ಈ ಥರ ಬರೀ ಸ್ಟ್ರೈಪ್ ಲೈನ್ಸ್ ಕೊಟ್ಟಿದ್ದಾರೆ ಅಷ್ಟೇ, ಯಾವುದು ಮೋಟಿವ್ಸ್ ಇಲ್ಲ. ಆನ್ಲೈನಲ್ಲಿ ಕೂಡ ನೀವು ಪರ್ಚೇಸ್ ಮಾಡಿದ್ರೆ ತುಂಬ ಖುಷಿಯಿಂದ ಕಮೆಂಟ್ ಮಾಡ್ತೀರಾ, ಒಳ್ಳೆ ಸ್ಯಾರೀಸ್ನ ಸಜೆಸ್ಟ್ ಮಾಡಿದ್ದೀರಾ ಅಂತ. ಸೊ ಅಂಥ ಕಲೆಕ್ಷನ್ಸ್ ಈ ವಿಡಿಯೋಲಿದೆ. ಇದೂ ಅಷ್ಟೇ, ನಿಮಗೆ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್, ರಾಯಲ್ ಬ್ಲೂ ಕಾಂಬಿನೇಷನ್, ತುಂಬ ರೇರ್ ಕಾಂಬಿನೇಷನ್ ಇದೆ ನೋಡಿ, ಚೆನ್ನಾಗಿದೆ. ಇದೂ ಡಿಫ್ರೆಂಟ್ ಆಗಿದೆ. ಸೇಮ್ ಸ್ಟ್ರೈಪ್ಸಲ್ಲಿ ನಿಮ್ಗೆ ಈ ಥರ ಮೋಟಿವ್ಸ್ ಕೊಟ್ಟಿದ್ದಾರೆ. ಪಿಂಕ್, ಡಾರ್ಕ್ ಪಿಂಕ್ಗೆ ವೈನ್ ಕಾಂಬಿನೇಷನ್. ಇದನ್ನು ಇದ್ರಲ್ಲಿ ಸೆಲ್ಫ್ ಎಂಬೋಸ್ಡ್ ಇದೆ, ಬುಟ್ಟೀಸ್ ಇದೆ. ಬ್ಲೌಸ್ ಅಲ್ಲೂ ಸೆಲ್ಫ್ ಎಂಬೋಸ್ ಡಿಸೈನ್, ಇದೆಲ್ಲ ಮಾಡರ್ನ್ ಡಿಸೈನ್ ಮೇಡಮ್. ಇದು ಸ್ಮಾಲ್ ಚೆಕ್ಸ್ ಬರ್ತದೆ. ಇದಲ್ವಾ ಸರ್ ಸ್ಮಾಲ್ ಮೈಕ್ರೋ ವೀವಿಂಗ್ ಆಗಿದೆ. ಮೇನ್ಲಿ ಬಾರ್ಡರ್ಸ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಒಂಥರ ಟರ್ನಿಂಗ್ ಬಾರ್ಡರ್ಸ್. ಸೊ ಇದು ಚೆನ್ನಾಗಿದೆ, ಡಿಫ್ರೆಂಟ್ ಕಲರ್ ಕಾಂಬಿನೇಷನ್. ಮೇನ್ಲಿ ಕಾಂಬಿನೇಷನ್ಸ್ ಡಿಸೈನ್ಸ್ ಎಲ್ಲ ಯೂನಿಕ್ ಆಗಿದೆ. ಡಿಸೈನ್ ಬರ್ತದೆ, ಅರಣಿಲ್ ಮಾಡ್ತಾರೆ ಫಸ್ಟ್ ಆಕ್ಚುಲಿ ಈ ಡಿಸೈನ್ಸ್ ಎಲ್ಲ. ಸ್ಟೈಪ್ಸ್, ಚೆಕ್ಸ್, ಪ್ಲೇನ್, ಅದ್ರಲ್ಲಿ ಒಳ್ಳೊಳ್ಳೆ ಪ್ಯೂರ್ ಜರಿ ಮಾಡ್ಕೊಡ್ತಾ ಇದ್ರು. ಸೊ ಇವಾಗ ಅದೇ ಡಿಸೈನ್ಸ್ ಇದೆಲ್ಲ ಕಾಪಿ ಮಾಡ್ಬಿಟ್ಟು ಮಾಡಿಸ್ತಾರೆ. ಸೊ ಕಮ್ಮಿ ಬಜೆಟ್ ಅಲ್ಲಿ ಬೇಕಾಗಿರೋರ್ಗೆ ಈ ಸಾರೀಸ್ ಪ್ಯೂರ್ ಲುಕ್ ಇದೆ, ಬಟ್ ಕಮ್ಮಿ ಬಜೆಟ್ ಅಲ್ಲಿ. ಸರ್ ಏನ್ ಸರ್ ಇವತ್ತು ನೀವು ಯಾವ ಸ್ಯಾರಿ ತೆಗೆದ್ರು ಚೆನ್ನಾಗಿ ಅನಿಸ್ತಾ ಇದೆ ಈ ಪರ್ಟಿಕ್ಯುಲರ್ ಫ್ಯಾಬ್ರಿಕ್ ಅಲ್ಲಿ. ನಾನು ಅದೇ ಹೇಳಿದ್ರು, ಕಸ್ಟಮರ್ ನಿಮ್ಗೆ ಸೇಮ್ ಸ್ಯಾರಿ ಸಿಗೋದಿಲ್ಲ, ಆದ್ರೆ ಡಿಸಪಾಯಿಂಟ್ ಆಗಬೇಡಿ, ಇಲ್ಲಿ ತುಂಬಾ ವೆರೈಟೀಸ್ ಇದೆ ಇದರಲ್ಲಿ. ಎಲ್ಲರಿಗೂ ಖುಷಿ ಆಗ್ತದೆ. ಅವರ ಪ್ರಿಫರೆನ್ಸ್, ಅವ್ರ ಟೇಸ್ಟಿಗೆ ಎಷ್ಟೊಂದು ಜನ ಬರ್ತಾರೆ. ಸೊ ಯಾರಿಗೆ ಏನ್ ಇಷ್ಟ ಆಗ್ತದೆ, ಏನ್ ತಗೊಂತಾರೆ ಗೊತ್ತಾಗಲ್ಲ. ಸೊ ಹಂಗಾಗಿ ತುಂಬಾ ವೆರೈಟೀಸ್ ಇದೆ, ಎಲ್ಲಾ ಡಿಫ್ರೆಂಟ್ ಡಿಸೈನ್ಸ್ ಇದೆ, ಎಲ್ಲಾ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್. ಇದು ಅಷ್ಟೇ, ನಿಮ್ಗೆ ಒಂಥರ ಡ್ಯುಯಲ್ ಶೇಡ್ ಇದೆ ಸ್ಯಾರಿ. ಎಕ್ಸಾಕ್ಟ್ ಪೀಕಾಕ್ ಕಲರ್ ಮೇಡಮ್ ಇದು. ಡಬಲ್ ಕಲರ್ ಕಾಣಿಸ್ತಾ ಇದೆ ನೋಡಿ, ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಯಾರಿ. ಬ್ಲೂ ಪರ್ಪಲ್ ಎರಡು ಕಾಂಬಿನೇಷನ್ ಮಿಕ್ಸ್ ಮಾಡೋರೆ. ಸ್ಯಾರಿ ಲುಕ್ ಅಂತೂ ತುಂಬಾ ಮಸ್ತ್ ಇದೆ. ಇದರಲ್ಲಿ ನಿಮಗೆ ಸೆಲ್ಫ್ ಚೆಕ್ಸ್ ಪ್ಯಾಟರ್ನ್, ಅದರಲ್ಲಿ ಈ ತರ ಮೋಟಿವ್ಸ್ ಇದೆ, ಸ್ಮಾಲ್ ಸ್ಮಾಲ್ ಬುಟ್ಟೀಸ್ ಕೊಟ್ಟಿದ್ದಾರೆ. ನೋಡಿ ಸರ್ ಇದು ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ರೆಡ್, ಮರೂನ್, ಗ್ರೀನ್ ಅದರ ಕಾಂಟ್ರಾಸ್ಟ್ ಎಲ್ಲ ಸಿಗ್ತದೆ ನಿಮಗೆ. ಸೊ ಕಾಂಬಿನೇಷನ್ ಸಿಗ್ತದೆ. ಎಲ್ಲ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ಸ್ ಇದೆ. ಕೈಂಡ್ ಆಫ್ ಹೈಟ್ ರೇಟ್ ತರ ಇದೆ ಕಲೆಕ್ಷನ್ಸ್ ಎಲ್ಲಾನು. ರೇಂಜ್ ವೈಸ್ ತುಂಬಾ ಮಸ್ತ್ ಇದೆ ಈ ಸ್ಯಾರೀಸ್. ಸರ್ ಇದನ್ನು ಚೆನ್ನಾಗಿದೆಲ್ಲ, ಒಂಥರ ಗೋಲ್ಡನ್ ಮಸ್ಟರ್ಡ್ ಆ ಕಲರ್ ಅಲ್ಲಿ. ಸೊ ಚೆನ್ನಾಗಿದೆ ನೋಡಿ ಸ್ಯಾರಿ, ಪಲ್ಲು, ಬ್ಲೌಸ್ ಎಲ್ಲಾನು ಚೆನ್ನಾಗಿದೆ. ಎಲ್ಲ ಇನ್ ಡೀಟೇಲ್ ಆಗಿ ತೋರಿಸ್ತಾ ಇದೀವಿ ನಿಮಗೆ. ಸ್ಯಾರೀಸ್ ಏನು ಡೌಟ್ ಇರಬಾರ್ದು. ಪಾಪ ಆನ್ಲೈನ್ ಅಲ್ಲಿ ಸುಮಾರು ಜನ ದೂರದಿಂದ ಪರ್ಚೇಸ್ ಮಾಡ್ತೀರಾ. ಬಾರ್ಡರ್ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಬಾರ್ಡರ್ಸ್ ಇದೆ. ಮತ್ತೆ ನಿಮ್ಗೆ ಈಕ್ವಲ್ ಇನ್ ಬಾರ್ಡರ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಎರಡು ಕಡೆ ಸೇಮ್ ಬಾರ್ಡರ್, ರಿಚ್ ಪಲ್ಲು, ಬ್ಲೌಸ್ ಚೆನ್ನಾಗಿದೆ, ಫ್ಯಾನ್ಸಿ ವೀವಿಂಗ್ ಆಗಿದೆ. ಬಾರ್ಡರ್ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ ಸರ್.
ಟ್ರೆಡಿಷನಲ್ ಸ್ಯಾರೀಸ್ ಎಲ್ಲಾನು ಫ್ಯಾನ್ಸಿ ಕಮ್ ಟ್ರೆಡಿಷನಲ್. ಸರ್ ಇದು ತುಂಬಾ ಚೆನ್ನಾಗಿದೆಲ್ಲ, ಈವನ್ ದಾರೆಗೆಲ್ಲ ಹಾಕೋಬಹುದು, ಚೆನ್ನಾಗಿದೆ. ಅಫಿಷಿಯಲ್ ಕಲರ್ ಇದು. ಬಟ್ಟೆ ಅಂತೂ ಸಖತ್ ಸಾಫ್ಟ್ ಆಗಿದೆ. ಇದು ಯಾವುದೇ ಕಾರಣಕ್ಕೂ ಎಷ್ಟೇ ವರ್ಷ ಮಾಡೋರು ಯೂಸ್ ಮಾಡೋರು ಅಂತೂ ಫೇಡ್ ಆಗೋದಿಲ್ಲ ಇದು. ಜರಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ಏನು ಯೋಚನೆ ಮಾಡ್ಬೋದು. ಸೊ ಈ ಪಿಂಕ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಪಿಂಕ್ಗೆ ನಿಮಗೆ ವೈನ್ ಕಾಂಬಿನೇಷನ್ ಇದೆ. ಸೊ ಮಸ್ತ್ ಇದೆ ಇದು ಸ್ಯಾರಿ ಕೂಡ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮೇನ್ಲಿ ವೀವಿಂಗ್ ಸರ್, ಇದು ಕುಟ್ಟು ಅಲ್ವಾ? ಕುಟ್ಟು ಮೇಡಮ್, ನೋಡಿ ಎಲ್ಲ ಕುಟ್ಟುನೇ ಬರ್ತದೆ, ಎಲ್ಲ ಅಟ್ಯಾಚ್ ಬಾರ್ಡರ್ಸ್. ಸೊ ದಟ್ ನಿಮಗೆ ಕಲರ್ ಆ ವೀವಿಂಗ್ ಎಲ್ಲ ನೀಟಾಗಿ ಆಗಿದೆ. ಈ ಸ್ಯಾರಿ ಕೂಡ ತುಂಬಾ ಫ್ಯಾನ್ಸಿ ಅನಿಸ್ತು ನನಗೆ, ಸಿಂಪಲ್ ಆಗಿದೆ, ಲುಕ್ ಅಂತೂ ಡಿಫರೆಂಟ್ ಆಗಿದೆ. ಹೊಸ ಡಿಸೈನ್, ಲೇಟೆಸ್ಟ್. ನಿಮಗೆಲ್ಲ ಹೊಸ ಸ್ಯಾರಿನೇ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇರೋದು ಈ ಸಲ. ಹೌದು, ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್. ಈ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಎಲ್ಲರೂ ತುಂಬಾ ಮಸ್ತ್ ಶಾಪಿಂಗ್ ಮಾಡ್ಬೋದು ಈ ಪ್ರೈಸ್ ಅಲ್ಲಿ. ಈ ಸ್ಯಾರೀಸ್ನ ಪ್ಯೂರ್ ತಗೊಳಕ್ ಹೋದ್ರೆ ಒಂದ್ ಸ್ಯಾರಿ ತಗೊಂಡ್ ಹೋಗ್ತೀವಿ, ಇದ್ರಲ್ಲಿ ನೀವು 3-4 ಸ್ಯಾರಿ ತಗೊಂಡ್ ಹೋಗ್ಬೋದು ಆ ಪ್ರೈಸ್ಗೆ. ಸ್ಟಿಲ್ ಪ್ಯೂರ್ ಲುಕ್ ಕೊಡುತ್ತೆ ನಿಮ್ಗೆ. ಸಿಲ್ವರ್ ವರ್ಕ್ ಇದೆಲ್ಲ ಚೆನ್ನಾಗಿದೆ. ಇದು ಬ್ಲೂ ವಿತ್ ರೆಡ್, ಚೆರಿ ರೆಡ್ ಅಂತೀವಲ್ಲ, ಹೌದು, ಒಳ್ಳೆ ವೈಬ್ರೆಂಟ್ ಕಲರ್ ಇದೆ. ಸೊ ಸ್ಯಾರಿ ಚೆನ್ನಾಗಿದೆ ಸರ್, ಆಫ್ಟರ್ ವೇರ್ ಅಂತೂ ತುಂಬಾ ಮಸ್ತ್ ಇರುತ್ತೆ ಸ್ಯಾರಿ ಲುಕ್. ಈ ಗ್ರೀನ್ ಕೂಡ ಇವಾಗ ತುಂಬಾ ಟ್ರೆಂಡ್ ಇದೆ ಕಲರ್, ನೀವು ನೋಡ್ಬೋದು. ಮೋಸ್ಟ್ಲಿ ಬಾರ್ಡರ್ಸ್ ತುಂಬಾ ಹೈಲೈಟ್ ಆಗ್ತಾ ಇದೆ ಈ ಸ್ಯಾರಿಯಲ್ಲಿ ಅಲ್ವಾ ಸರ್? ಫ್ಯಾನ್ಸಿ ಡಿಸೈನ್ಸ್. ಈ ಬಾರ್ಡರ್ಸ್ ಅಲ್ಲಿ ನಾವು ತುಂಬಾ ಕಲರ್ಸ್ ಕೂಡ ತೋರಿಸಿದೀವಿ ನಿಮ್ಗೆ ಈ ಬಾರ್ಡರ್ ಡಿಸೈನ್ ಅಲ್ಲಿ. ಅರೆ ನಿಮ್ಗೆ ಬಾರ್ಡರ್ ಸೈಜ್ ನಿಮ್ಗೆ ವೇರಿಯೇಷನ್ಸ್ ಆಗ್ತದೆ. ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿರೋದು ಸ್ಮಾಲ್ ಬಾರ್ಡರ್ ಬರ್ತದೆ, ಅದ ಇದು ಒಂದ್ ಸ್ವಲ್ಪ ಬಿಗ್ ಬಾರ್ಡರ್, ದೊಡ್ಡ ಬಾರ್ಡರ್ ಇದೆ. ಸೊ ಇದನ್ನು ಮೋಸ್ಟ್ ಟ್ರೆಂಡಿಂಗ್ ಸ್ಯಾರಿ, ಕಲರ್ ಸ್ಯಾರಿ ಇದು. ಗ್ರೀನ್ಗೆ ರೆಡ್, ಈ ಕಲರ್ಸ್, ಈ ಡಿಸೈನ್ಸ್, ಈ ಕ್ವಾಲಿಟಿ, ಫಿನಿಶಿಂಗ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಂಗಿರೋ ನೀವು ಶೋರೂಮ್ ಬಂದ್ರೇನೆ ನಿಮ್ಗೆ ತುಂಬಾ ಒಳ್ಳೆ ನಿಮ್ಗೆ ಸಿಗ್ತದೆ ವೆರೈಟಿ. ನಿಮ್ಗೂ ಸ್ಯಾಟಿಸ್ಫೈಡ್ ಆಗಿ ನೀವು ತಗೊಂಡು ಹೋಗ್ತೀರಾ. ಹೌದು, ಸ್ಯಾರೀಸ್ ನೋಡಕ್ಕೆ ಎಷ್ಟು ಪ್ರೀಮಿಯಂ ಲುಕ್ ಕೊಡ್ತಾ ಇದೆ. ಮೋಸ್ಟ್ಲಿ ಎಲ್ಲ ವೀವಿಂಗ್ ಆಗ್ಲಿ ಬಾರ್ಡರ್ಸ್ ಆಗ್ಲಿ ಡಿಫ್ರೆಂಟ್ ಆಗಿದೆ, ರಿಚ್ ಆಗಿದೆ ಸ್ಯಾರೀಸ್ ಮೇನ್ಲಿ. ಸರಿ, ಈ ಕಾಂಬಿನೇಷನ್ಸ್ ಅಂತೂ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ. ಈ ಪಿಂಕ್ ಅಂತೂ ಎಲ್ಲರ ಹತ್ರ ಇದ್ದೇ ಇರುತ್ತೆ ಮೋಸ್ಟ್ಲಿ. ನೋಡಿ ಈ ಕಾನ್ಸೆಪ್ಟ್ ನೋಡಿದ್ರೆ ಬಿಡಕ್ಕೆ ಮನ್ಸಾಗಲ್ಲ. ಪಿಂಕ್ಗೆ ಗ್ರೀನ್ ಕಾಂಬಿನೇಷನ್ ಇದೆ, ಸೆಲ್ಫ್ ಎಂಬೋಸ್ ಡಿಸೈನ್ ವಿತ್ ಮೋಟಿವ್ಸ್ ಇದೆ, ಬಾರ್ಡರ್ಸ್ ಇದು. ಸೊ ಚೆನ್ನಾಗಿದೆ, ಇದೂ ಅಷ್ಟೇ ಎವರ್ ಗ್ರೀನ್ ಕಾಂಬಿನೇಷನ್. ಒಳ್ಳೆ ವೈಬ್ರೆಂಟ್ ಕಲರ್ ಸರ್ ಹೇಳ್ದಂಗೆ. ಈ ಕಲರ್ ಕೂಡ ನೋಡಿ, ರೆಡ್ ಫೋಟೋಸ್ಗೆ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಿಮಗೆ ಬರೀ ಬುಟ್ಟೀಸ್ ಇದೆ, ಫ್ಯಾನ್ಸಿ ಬಾರ್ಡರ್ಸ್, ಬ್ಲೌಸ್ ಪ್ಲೇನ್ ವಿತ್ ರಿಚ್ ಪಲ್ಲು. ಸ್ಯಾರಿ ಲುಕ್ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲ ಪ್ಲೇನ್ ಬರ್ತದೆ, ಎಂಬೋಸ್ ಬರಲ್ಲ ಇದು. ಫ್ಯಾಬ್ರಿಕ್ ನೋಡಿ ಹೆಂಗ್ ಕೂರಿಸ್ದೆ ಹಂಗೆ ಕೂರುತ್ತೆ, ನೆರಿಗೆ ಎಲ್ಲ ಕೂರ್ಸಕ್ಕೆ ಎಷ್ಟು ಚೆನ್ನಾಗಿರುತ್ತೆ ನಿಮಗೆ. ಪೇಸ್ಟಲ್ಸು ಇದೆ, ಡಾರ್ಕ್ ಕಲರ್ಸು ಇದೆ. ಇವಾಗ ನೀವು ನೋಡೋದು ಒಂಥರ ಡಿಫ್ರೆಂಟ್ ಗ್ರೇಗೆ ಗ್ರೀನ್ ಕಾಂಬಿನೇಷನ್, ಬ್ಲೂಯಿಶ್ ಇದೆ, ಗ್ರೇನು ಅಂತ ಎಕ್ಸಾಕ್ಟ್ ಹೇಳಕ್ಕಾಗಲ್ಲ. ಚೆನ್ನಾಗಿದೆ ಇದು. ಈ ತರ ನಿಮ್ಗೆ ಫ್ಯಾನ್ಸಿ ಕಲರ್ಸ್ ಬೇಕಾದ್ರೂ ಈ ಪರ್ಟಿಕ್ಯುಲರ್ ಡಿಸೈನ್ ಅಲ್ಲಿ ಸಿಗ್ತದೆ. ಇಲ್ಲದೆ ಇರೋ ಕಲರೇ ಇಲ್ಲ ಅನ್ಸತ್ತೆ ಸರ್. ಸೆಲೆಕ್ಟ್ ಮಾಡಕ್ಕೆ ಈಸಿ. ಈ 10 ಸ್ಯಾರಿಯಲ್ಲಿ 9 ಸ್ಯಾರಿ ಫಟ್ ಅಂತ ಸೆಲೆಕ್ಟ್ ಮಾಡ್ತೀರಾ, ಹಂಗಿದೆ ಇದು. ಚೆನ್ನಾಗಿದೆ. ಇನ್ನೊಂದು ಸ್ಯಾರಿನೂ ನಮ್ಮ ಹತ್ರ ಕಲರ್ ಇದೆ ಅಂತ ಬಿಡಬೇಕು ಅಷ್ಟೇ, ಇಲ್ಲಾಂದ್ರೆ ಅದನ್ನು ಸೆಲೆಕ್ಟ್ ಆಗುತ್ತೆ. ಸೊ ಚೆನ್ನಾಗಿದೆ, ಎವ್ರಿ ಸಿಂಗಲ್ ಸ್ಯಾರಿನೂ ಇದರಲ್ಲಿ ತುಂಬ ಚೆನ್ನಾಗಿದೆ. ನೋಡಿ ಇವಾಗ ತೋರಿಸೋ ಸ್ಯಾರಿ ಎಷ್ಟು ರೇರ್ ಕಲರ್ ಅಂತ. ಸೊ ಕಾಂಬಿನೇಷನ್ಸ್ ತುಂಬ ಮಸ್ತ್ ಇದೆ ಇದು. ಇದು ಅಷ್ಟೇ ನಿಮ್ಗೊಂಥರ ಆರೆಂಜ್ ಕಲರ್ ಕಾಂಬಿನೇಷನ್, ಪೀಕಾಕ್ ಬ್ಲೂ ಅಲ್ವಾ? ಪೀಕಾಕ್ ಬ್ಲೂ ತುಂಬ ಚೆನ್ನಾಗಿದೆ ಇದನ್ನು. ಸೊ ಇದನ್ನು ತುಂಬಾ ಒಳ್ಳೆ ವೈಬ್ರೆಂಟ್ ಕಲರ್ ಅಲ್ವಾ ಸರ್? ಡಿಫ್ರೆಂಟ್ ಪಿಂಕ್
ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್, ಒಳ್ಳೆ ವೈಬ್ರೆಂಟ್ ಕಲರ್ ಇದು. ಈ ಕಲರ್ಸ್ ಅಲ್ಲಿ ಯೂನಿಫಾರ್ಮ್ ಆಗು ನಡೀತದೆ ಮೇಡಮ್. ಎಲ್ಲರೂ ಒಂದು 20 ಸೀರೆ 30 ಸೀರೆ ಬೇಕಾದ್ರೂ ಸಿಗ್ತದೆ. ಸೊ ಒಂದೇ ತರ ಥೀಮ್ ಆಗಿ ಯಾರಾದ್ರೂ ಹಾಕೋಬೇಕಂದ್ರೂ ಸಿಗತ್ತೆ. ಈ ಕಲರ್ ಕಾಂಬಿನೇಷನ್ಸ್ ಎಲ್ಲದರಲ್ಲೂ ಸಿಗ್ತದೆ. ಸಾರಿ ಲುಕ್ ನೋಡಿ ಹೆಂಗಿದೆ ಅಂತ. ಬಟ್ಟೆ ಮಾತ್ರ ತುಂಬಾ ಪ್ರೀಮಿಯಂ ಇದೆ. ಸರ್ ಹೇಳ್ದಂಗೆ ಸುಮಾರು ವರ್ಷ ನೀವು ಇದು ಮೇಂಟೈನ್ ಮಾಡ್ಬೋದು, ಚೆನ್ನಾಗಿರುತ್ತೆ ಸಾರಿ. ಸರ್ ಇದೇನೋ ಒಂಥರ ಫ್ಯಾನ್ಸಿ ಸಾರಿ ಅಲ್ವಾ ಸರ್? ಓಕೆ, ಆಲ್ ಓವರ್ ಸ್ಯಾರಿ ನಿಮ್ಗೆ ಒಂಥರ ಜರಿ ಲೈನ್ಸ್ ಹೋಗಿದೆ, ಫ್ಯಾನ್ಸಿ ವೀವಿಂಗ್ ಅಂತ ಹೇಳ್ಬೋದು. ಬಾರ್ಡರ್ಸ್ ಡಿಸೈನ್ಸ್ ಇದು ನಿಮಗೆ ಈಕ್ವಲೆಂಟ್ ಬಾರ್ಡರ್ ಇದೆ ಎರಡೂ ಕಡೆ. ಇದು ನೋಡಿ, ಇದು ಫಸ್ಟ್ ಕ್ಲಾಸ್ ಆಗೈತೆ. ಹೌದು ಸರ್, ತುಂಬಾ ರೇರ್ ಕಲರ್ ಕಾಂಬಿನೇಷನ್ ಅಲ್ವಾ? ಡಿಫ್ರೆಂಟ್ ಕಲರ್ ಇದೆ ನಿಮಗೆ, ಒಂಥರ ಸ್ಯಾಂಡಲ್ ಕಲರ್ ಆ ಥರ ಕಲರ್. ಇದು ಚೆನ್ನಾಗಿದೆ, ಡಿಫ್ರೆಂಟ್ ಸೋಬರ್ ಲುಕ್ ಕೊಡ್ತಾರೆ. ಮೇನ್ಲಿ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಎಲ್ಲ ಫ್ಯಾನ್ಸಿ ಡಿಸೈನ್ಸ್, ಯುನೀಕ್ ಡಿಸೈನ್ಸ್ ತೋರಿಸ್ತಾ ಇದೀವಿ, ಯಾರು ವಾರ್ಡ್ರೋಬಲ್ಲೂ ಇರಲ್ಲ. ಸೊ ಅಂಥ ಕಲೆಕ್ಷನ್ಸ್ ಈ ವಿಡಿಯೋಲಿದೆ. ಸೊ ಇದನ್ನು ಒಂಥರ ಆರೆಂಜ್ ಕಲರ್ ಅಲ್ವಾ ಸರ್? ಆರೆಂಜ್ ವಿತ್ ಗ್ರೀನ್. ಸೊ ನಿಮಗೆ ಆರೆಂಜು ರೆಡ್ ಮಿಕ್ಸ್ ಆದಂಗೆ ಕಾಣಿಸ್ತದೆ ವಿಡಿಯೋಲಿ, ಬಟ್ ಎಕ್ಸಾಕ್ಟ್ಲಿ ಡೈರೆಕ್ಟಾಗಿ ನೋಡೋಕ್ಕೆ ಇದು ಆರೆಂಜೇ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್. ಸ್ಮಾಲ್ ಸೆಲ್ಫ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಈ ಬುಟ್ಟಿ ಇದೆ ನೋಡಿ, ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ. ಸರಿ, ಇದಿಷ್ಟು ಬರೀ ಸ್ಯಾಂಪಲ್ಸ್. ಇದ್ರಲ್ಲೂ ವೀಕ್ಲಿ ಸ್ಯಾರೀಸ್ ಬರ್ತಾ ಇರುತ್ತಲ್ಲ? ಎನಿ ಟೈಮ್ ಸಿಗ್ತದೆ. ಬಟ್ ಸೇಮ್ ಕಲರ್ ಸೇಮ್ ಡಿಸೈನ್ ಇರಲ್ಲ, ಡಿಸೈನ್ಸ್ ಅಂತೂ ಚೇಂಜ್ ಮಾಡ್ತಾ ಇರ್ತಾರೆ. ಏನಕ್ಕೆ ಇದ್ರಲ್ಲಿ ನಾವು ತುಂಬಾ ಎಕ್ಸ್ಪೆರಿಮೆಂಟ್ ಮಾಡ್ತೇವೆ ಈ ಸ್ಯಾರೀಸ್ ಅಲ್ಲಿ. ನಾವು ನಾವೇ ಡಿಸೈನ್ ಕೊಟ್ಟು ಕಲರ್ ಕಾಂಬಿನೇಷನ್ ಕೊಟ್ಟು ನಾವೇ ಸುಮ್ಮನೆ ಆಗಾಗ ಡಿಸೈನ್ ನಾವು ವೇರಿಯೇಷನ್ ಮಾಡ್ತಾ ಇರ್ತೀವಿ. ಸೊ ನಮ್ಗೆ ಇದು ಒಂದೇ ಚಾನ್ಸ್ ಅಲ್ಲಿ ಸಿಗೋದು ನಮ್ಗೆ. ಇದು ಕಾಪಿ ಮಾಡ್ಬಿಟ್ಟು ಯಾವ್ದಾರು ಕ್ಲಿಕ್ ಆಯ್ತು ಅಂದ್ರೆ ಮತ್ತೆ ಪ್ಯೂರ್ ಸಿಲ್ಕ್ ಆಗಿ ಇಲ್ಲ ಬೇರೆದಕ್ಕೆ ನಾವು ಡೈವರ್ಟ್ ಮಾಡ್ತೀವಿ ನಾವು ಆ ಡಿಸೈನ್ಸ್ ನ. ಸೊ ಹಂಗಾಗಿ ಈ ವೆರೈಟಿಲಿ ನಿಮ್ಗೆ ಯಾವತ್ತಿದ್ರು ಫುಲ್ ಆಗಿ ಸಿಗ್ತದೆ. ಕ್ವಾಲಿಟೀಸ್, ಡಿಸೈನ್ಸ್, ಕಲರ್ ಕಾಂಬಿನೇಷನ್ ಯಾವಾಗಿದ್ರು ಬನ್ನಿ, ನಿಮ್ಗೆ ಫುಲ್ ಎನಿ ಟೈಮ್ ನಿಮ್ಗೆ ಸಿಗ್ತದೆ. ಸೊ ಮೋಸ್ಟ್ಲಿ ಇವತ್ತು ಬರೀ ಸ್ಯಾಂಪಲ್ಸ್ ತೋರಿಸಿದೀವಿ ಅಲ್ವಾ? ಸೊ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಯಾವ್ದಾದ್ರು ಪರ್ಟಿಕ್ಯುಲರ್ ಸ್ಯಾರಿ ಇಷ್ಟ ಆದ್ರೆ ಸೊ ಒಂದ್ಸರಿ ಗ್ಲಾನ್ಸ್ ತೋರಿಸ್ತೀವಿ ನೋಡಿ ಏನೆಲ್ಲ ಕಲರ್ಸ್ ತೋರಿಸಿದೀವಿ ಅಂತ. ಇದೆಲ್ಲ ತುಂಬಾ ರೇರ್ ಕಲರ್ಸ್, ಎಲ್ಲಾನು ತುಂಬಾ ರೇರ್ ಇದೆ. ಚೆನ್ನಾಗಿದೆ ಕಲರ್ಸ್, ಡಾರ್ಕ್ ಲೈಟ್ ಎಲ್ಲಾನು ಇದೆ. ಸೊ ನಿಜ ಹೈಟ್ರಿಡ್ ತರ ಇದೆ ಹಿಂಗ್ ನೋಡಕ್ಕೂ ಕಲರ್ಸ್ನ. ಚೆನ್ನಾಗಿದೆ ಸ್ಯಾರಿ ಕಾನ್ಸೆಪ್ಟ್ ಎಲ್ಲ. ಇದು ತುಂಬಾ ರೇರ್ ಕಲರ್, ನಿಮಗೆ ಸಿಲ್ವರ್ ಅಲ್ಲಿ ಇದೆ. ಇದು ಒಂದೇ ಸಿಲ್ವರ್ ನಾವು ತೋರಿಸಿರೋದು ನಿಮ್ಗೆ ಈ ವಿಡಿಯೋಲಿ, ಸಿಲ್ವರ್ ಬೇಸ್ಡ್. ಆಲ್ಮೋಸ್ಟ್ ಒಂದು 30 to 40 ಸ್ಯಾರೀಸ್ ತೋರಿಸಿರ್ತೀವ ಸರ್? ಹೌದು ಮೇಡಮ್, ಈಸಿ ಆಗಿದೆ. ಸೊ ಆರಾಮಾಗಿ ಸೆಲೆಕ್ಟ್ ಮಾಡ್ಕೋಬಹುದು. ಯಾವ್ಯಾವ ಸ್ಯಾರಿ ಬೇಕೋ ಅದನ್ನ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಈವನ್ ಆನ್ಲೈನ್ ಫೆಸಿಲಿಟಿ ಕೊಡ್ತಾರೆ. ಇಲ್ಲಿ ಬಂದು ನೀವು ಸುಮಾರು ಜನ ಮಿಸ್ಗೈಡ್ ಆಗ್ತಾ ಇದೀರಾ. ಮಿಸ್ಗೈಡ್ ಹಾಕಕ್ ಹೋಗ್ಬೇಡಿ. ನಾನು ತೋರಿಸಿರೋ ಸ್ಯಾರೀಸ್, ನಾನು ತೋರಿಸಿರೋಂಥ ಬೆಲೆ ಎಲ್ಲ ನಿಮ್ಗೆ ಸಿಗ್ಬೇಕಾದ್ರೆ ಇಲ್ಲಿ ನಾನು ಔಟರ್ ಲುಕ್ ಕೂಡ ತೋರಿಸ್ತೀನಿ ನಿಮಗೆ, ಅಂಗಡಿ ಹೆಂಗ್ ಬರುತ್ತೆ ಅಂತ. ಸೊ ಅದನ್ನ ನೋಡ್ಕೊಂಡ್ ಬರ್ಬೋದು. ಸರ್ ಈ ಸ್ಯಾರಿ ತುಂಬಾ ಚೆನ್ನಾಗಿದೆ, ಬಾಟಲ್ ಗ್ರೀನ್. ಎಲ್ಲ ಡಿಸೈನ್ಸು ಚೆನ್ನಾಗಿದೆ. ಎಂಡ್ವರೆಗೂ ತೋರಿಸಿದೀವಿ, ಲೈಕ್ ಗ್ಲಿಮ್ಸು ಕೂಡ. ಸೊ ವಿಡಿಯೋನ 1 or 2 times ವಾಚ್ ಮಾಡಿ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಸರ್ ಇಷ್ಟೊತ್ತು ಪೇಷನ್ಸ್ ಇಂದ ತೋರಿಸಿದ್ದೀರಾ, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು.